ಹಾಯ್, ವೆಲ್ಕಮ್ ಟು ಮುಖೇಶ್ ಸ್ಟೋರ್. ಮುಖೇಶ್ ಮಾತಾಡ್ತಾ ಇರೋದು. ಸೊ ಇವತ್ತು ಒಂದು ಬ್ರ್ಯಾಂಡೆಡ್ LG 7 kg ಫುಲ್ಲಿ ಆಟೋಮೆಟಿಕ್, ಇದುವರೆಗೂ ಯಾರು ಕೊಡ್ತಿರೋ ಆಫರ್ಸ್ ಅನ್ನು ನಾವು ಕೊಡ್ತಾ ಇದೀವಿ. ಸೊ ಏನಪ್ಪಾ ವಿಶೇಷ ಅಂತ ಇದ್ರೆ, ಇದು ಕಂಪ್ಲೀಟ್ಲಿ ಲೇಟೆಸ್ಟ್ ಮಾಡೆಲ್ ವಿತ್ ಡೈನಾಮಿಕ್ ಡ್ರಮ್ ಬರುತ್ತೆ. ಇದರಲ್ಲಿ ನಿಮಗೆ ಹೈಜಿನಿಕ್ ಸ್ಟೀಮ್ ಬರುತ್ತೆ. ಸೊ ಏನ್ ವಿಶೇಷ ಏನು ಅಂತ, ಇದು 45,000 ರೂಪಾಯಿ ಇರೋ ವಾಷಿಂಗ್ ಮಿಷಿನ್ ನ ಬರೇ 32,000 ರೂಪಾಯಿ ಕೊಡ್ತಾ ಇದೀವಿ. ಹೌದು, ಬರೇ 32,000 ರೂಪಾಯಿ. ಜೊತೆಗೆ 7,000 ರೂಪಾಯಿ ಐಟಮ್ ನಾವು ಉಚಿತವಾಗಿ ಕೊಡ್ತಾ ಇದೆ. ಇದುವರೆಗೂ ಯಾವ ಕಂಪನಿಯವರು ಕೊಡಕ್ಕಾಗ, ಆನ್ಲೈನ್ ಇಲ್ಲ, ಆಫ್ಲೈನ್ ಇಲ್ಲ. ಸೊ ಏನಪ್ಪಾ ಕೊಡ್ತಾ ಇದೆಯಾ ವಿಶೇಷ ಈ ವಾಷಿಂಗ್ ಮಿಷಿನ್ಗೆ ಅಂತ ಇದ್ದೀರಾ? ಸೊ ನಿಮ್ಗೆ ಒಂದು ಐರನ್ ಬಾಕ್ಸ್ ಸ್ಟ್ಯಾಂಡ್ ಒಂದು ಬರುತ್ತೆ, ಮತ್ತೆ ಐರನ್ ಬಾಕ್ಸ್, ಮತ್ತೆ 6 ತಿಂಗಳಿಗೆ ಡ್ರಮ್ ಕ್ಲೀನ್ ಮಾಡೋ ಪೌಡರ್ ಬರುತ್ತೆ. ಸೊ ಎಸ್ಪೆಷಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮ್ಗೆ ಹಾರ್ಡ್ ವಾಟರ್ ನ ಸ್ಮೂತ್ ಮಾಡಿ ಕೊಡುತ್ತೆ. ಇದು ಸ್ಮೂತ್ನರು ನಿಮ್ಗೆ ಉಚಿತವಾಗಿ ಕೊಡ್ತಾ ಇದೀವಿ. ಸೊ ಅದಿಲ್ಲದೆ ನಿಮ್ಗೆ ಒಂದು ಕವರ್ ಒಂದು ಬರುತ್ತೆ. ಸೊ ಕವರು ಬರುತ್ತೆ. ಸೊ ಇನ್ಯಾಕ್ ತರ ಈ ಮುಖೇಶ್ ಸ್ಟೋರ್ ಅಲ್ಲಿ ನಿಮ್ಗೆ ಈ ದೀಪಾವಳಿಗೆ ಒಂದು ವಾಷಿಂಗ್ ಮಿಷಿನ್ ತಗೋಬೇಕಾ? ಅದು ಬ್ರಾಂಡೆಡ್ LG ವಿತ್ 10 years ಗ್ಯಾರಂಟಿ, ವಿತ್ ಫುಲ್ಲಿ ಆಟೋಮೆಟಿಕ್, ವಿತ್ ಡಿಜಿಟಲ್ ಡಿಸ್ಪ್ಲೇ. ಬರೀ 32,000 ರೂಪಾಯಿ ಕೊಡ್ತಾ ಇದೀವಿ ಸರ್. ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. 7,000 ರೂಪಾಯಿ ಐಟಮ್ ನ ಉಚಿತವಾಗಿ ಕೊಡ್ತಾ ಇದೀವಿ. ಸೊ ಈ ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ಇದ್ದೀರಾ? ನನ್ನ ತಾಯಿ ತಂಗಿಂದ್ರಿಗಾಗಿ ಸೊ ಲೇಟೆಸ್ಟ್ ಮಾಡೆಲ್ ವಿತ್ ಕಾಂಪ್ಯಾಕ್ಟ್ ಆಗಿ, ಲೇಟೆಸ್ಟ್ ಆಗಿ, ಸಿಂಪಲ್ ಆಗಿ ಬಂದಿದೆ, ವಿತ್ ಹೈ ಸ್ಪೀಡ್. ಮತ್ತೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, 5 ಸ್ಟಾರ್ ಇರೋದ್ರಿಂದ ನಿಮ್ಗೆ 7